इब्लारु नाटक एरनेय दृश्यद मातुकते वाचन माड्ता इद्दीनि रंगद मेले इब्बरु पात्रधारी मुखामुखियागुत्तारे ಒಬ್ಬರ ಕೊರಳಲ್ಲಿ ಮಾನವ ಎಂಬ ನಾಮಫಲಕ ತೂಗಿ ಹಾಕಿಕೊಂಡಿರುತ್ತದೆ ಮತ್ತೊಬ್ಬರ ಕೊರಳಲ್ಲಿ ಮುಳ್ಳು ಎಂಬ ನಾಮಫಲಕ ತೂಗಿ ಹಾಕಿಕೊಂಡಿದ್ದಾರೆ ಮುಳ್ಳು ಪಾತ್ರಧಾರಿಯ ಮಾತು ಹೇ ಮಾನವ ನನ್ನ ಹತ್ರ ಬರಬೇಡ ನನ್ನನ್ನು ಕಿತ್ತುಕೊಳ್ಳುವುದಕ್ಕೂ ಬರಬೇಡ ನಾನು ನಿನಗೆ ಹಾನಿ ಮಾಡುತ್ತೇನೆ ಜೊತೆಗೆ ಗಾಯ ಕೂಡ ಮಾಡುತ್ತೇನೆ ನನ್ನ ಬದುಕಿನ ಸಂವಿಧಾನದ ತೋಟಕ್ಕೆ ಕತ್ತರಿ ಹಾಕಬೇಡ ಮಾನವ हे मुल्लु नीनु एष्टादरु मुल्लु गाय माड़ी हानि माड़ुव व्यक्ति नीनु नानु मनुष्य एष्टे गायवादरु नोवादरु निन्ननु कित्तु बिसाडुत्तेने निन्ननु ई गिडदिंद बेर्पडिसुत्तेने मुल्लु अति मुग्धतन अति बुद्धिवंतिके अतियाद हट ओळ्ळेदल्ल यावुदे संगति अति आगुवुदरिंद ಅಪಾಯ ಕಟ್ಟಿಟ್ಟ ಬುತ್ತಿ ಅತಿಯಾದ ಆಸೆಯಿಂದ ನಾಶವಾಗಿರುವ ವ್ಯಕ್ತಿಗಳು ಚರಿತ್ರೆಯಲ್ಲಿ ಹೇರಳವಾಗಿ ಸಿಗುತ್ತಾರೆ ಒಮ್ಮೆ ಯೋಚಿಸು ಮಾನವ ನಾನು ಜ್ಞಾನಕ್ಕೆ ಸದಾ ಮುಖಾಮುಖಿಯಾಗುತ್ತಾ ವಿದ್ಯೆ ಪಡೆದುಕೊಂಡಿರುವ ನಾಗರಿಕ ನನ್ನ ಬುದ್ಧಿಶಕ್ತಿಯನ್ನು ಓರೆಗಲ್ಲಿಗೆ ಹಚ್ಚಬೇಡ ನಾನು ಕ್ರಿಯೆಯಲ್ಲಿ ಹಿಮಾಲಯ ನಾನು ಕ್ರಿಯೆಯಲ್ಲಿ ಹಿಮಾಲಯ ಪರ್ವತ ಸುಡುಬಂಡೆ ಸಮಸ್ಯೆಗಳನ್ನು ಎದುರಿಸುವ ವರ್ತಮಾನದ ಉಳಿ ಮುಳ್ಳು ನೀನು ವಿದ್ಯೆಯಿಂದ ನಾಗರಿಕ ಅನಿಸಿಕೊಳ್ಳಬಹುದು ವಿವೇಕನಾಗಲು ಬಲು ಕಷ್ಟ ವಿದ್ಯೆ ಮತ್ತು ವಿವೇಕ ಎರಡು ಪರಸ್ಪರ ವಿರುದ್ಧ ನೆಲೆಗಳು ವಿದ್ಯೆ ಇದ್ದರೆ ವಿವೇಕ ಇರುವುದಿಲ್ಲ ವಿವೇಕ ಇದ್ದವರಿಗೆ ವಿದ್ಯೆ ಹತ್ತುವುದಿಲ್ಲ ಇಲ್ಲಿ ಎಲ್ಲರೂ ಪರಸ್ಪರ ಅವಲಂಬಿಗಳಾಗಿದ್ದಾರೆ ಬದುಕು ಅದೊಂದು ಜೀವನ ವಿಧಾನ ಸಹಜ ವಿವೇಕದಿಂದ ಚಿಂತಿಸುವ ವ್ಯಕ್ತಿಗಳು ಚರಿತ್ರೆಯಲ್ಲಿ ಚಾರಿತ್ರಿಕ ವ್ಯಕ್ತಿಗಳಾಗಿದ್ದಾರೆ ಮಾನವ ನಾನು ನಿನ್ನಿಂದ ಬುದ್ಧಿ ಹೇಳಿಸಿಕೊಂಡು ಬದುಕುವ ಅಗತ್ಯವಿಲ್ಲ ನಾನು ಎಲ್ಲವನ್ನು ಪಡೆದುಕೊಳ್ಳಬಲ್ಲೆ ನಿನ್ನ ವಿವೇಕ ಇದ್ದರೆ ನೀನು ಮುಳ್ಳಾಗುತ್ತಿರಲಿಲ್ಲ ದೊಡ್ಡ ದೊಡ್ಡ ಮಾತುಗಳನ್ನು ಆಡಿ ನನ್ನನ್ನು ದಿಕ್ಕು ತಪ್ಪಿಸಬೇಡ ನಾನು ನನ್ನ ಬುದ್ಧಿಶಕ್ತಿಯಿಂದ ಪ್ರಕೃತಿಗೆ ಸವಾಲಾಗಬಲ್ಲೆ ಮುಳ್ಳು ನಾನು ಪ್ರತಿಸ್ಪರ್ಧಿಯಾಗಿ ನಿನ್ನ ಜೊತೆ ಸೆಣಸಾಡುತ್ತಿಲ್ಲ ನಿನ್ನ ಬುದ್ಧಿಶಕ್ತಿ ನಿನಗಿರಲಿ ನೀನು ಏನಾದರೂ ಸಾಧಿಸಿಕೋ ಆದರೆ ಅನಾವಶ್ಯಕವಾಗಿ ನನ್ನನ್ನು ಕಿತ್ತು ಸಾಯಿಸಬೇಡ ನೀನು ಗಾಯದಿಂದ ನರಳಬೇಡ ನಾನು ಮುಳ್ಳು ಹೊಸ ಹುಟ್ಟಿನ ಸಂಕೇತ ಪ್ರಕೃತಿ ಕಡೆದು ನಿಲ್ಲಿಸಿದ ಜೀವಂತ ರೂಪಕ ಮಾನವ ನೀನು ಏನೇ ಉಪದೇಶ ನೀಡಿದರೂ ನಾನು ಕೇಳುವ ಮನಸ್ಥಿತಿಯಲ್ಲಿಲ್ಲ ನೀನು ಏನೇ ಉಪದೇಶ ನೀಡಿದರೂ ನಾನು ಕೇಳುವ ಮನಸ್ಥಿತಿಯಲ್ಲಿಲ್ಲ ನನಗೆ ನನ್ನ ನಿಷ್ಠುರ ಭಾವವೇ ಮುಖ್ಯ ನಿನ್ನನ್ನು ಕಿತ್ತು ಬಿಸಾಡಬೇಕು ಇನ್ನೊಬ್ಬರಿಗೆ ನೀನು ಗಾಯ ಮಾಡಕೂಡದು ನನ್ನ ಅಚಲ ನಿರ್ಧಾರದಿಂದ ಹಿಂದಕ್ಕೆ ಸರಿಯುವುದಿಲ್ಲ ಮುಳ್ಳು ನಾನು ಈ ಸುಂದರ ತೋಟದ ಈ ಗಿಡದಲ್ಲಿರುವ ಮುಳ್ಳು ಯಾರಿಗೂ ತೊಂದರೆ ಕೊಡದ ನನ್ನ ಪಾಡಿಗೆ ನಾನು ಜೀವಿಸುವ ಮೃಣ್ಮಯಿ ಮೊದಲು ಸಮಾಜದಲ್ಲಿರುವ ಮುಳ್ಳುಗಳನ್ನು ತೆಗೆಯಲು ನಿರ್ಧಾರ ಮಾಡು ಅವು ಉಂಟು ಮಾಡುವ ಪರಿಣಾಮ ಅಗಾಧದಿಂದ ಕೂಡಿದೆ ನೀನು ವಾಸ್ತವವಾಗಿ ಚಿಂತಿಸು ನಾನು ಈ ಗಿಡದ ಆಧ್ಯಾತ್ಮದ ಸಂಕೇತ ಮಾನವ ಸಮಾಜದ ಉಸಾಬಾರಿ ಬಿಟ್ಟು ಬೇಗ ಸಿದ್ಧನಾಗು ದೊಡ್ಡ ದೊಡ್ಡ ಆಕರ್ಷಕ ಪದಪುಂಜಗಳು ತುಂಬಾ ಅಪಾಯಕಾರಿಯಾಗಿ ಕಾಣುತ್ತಿವೆ ನಿನ್ನ ಪದಪುಂಜಗಳು ನನಗೆ ಹಿಡಿಸೋದಿಲ್ಲ ನೀನು ನನಗೆ ಬೇರೆಯಾಗಿಯೇ ಕಾಣುವುದು ಮುಳ್ಳು ನಾನು ಸಮಾಜದಿಂದ ಬೇರೆಯಲ್ಲ ನೀನು ಬೇರೆಯಲ್ಲ ಇಲ್ಲಿರುವುದು ಯಾವುದೂ ಬೇರೆಯಲ್ಲ ಎಲ್ಲವೂ
ಒಂದರ ಒಂದು ಪರಾವಲಂಬಿ. ಇಲ್ಲಿ ಒಬ್ಬರಿಂದ ಇನ್ನೊಬ್ಬರನ್ನು ಬೇರ್ಪಡಿಸಲು ಯಾರಿಗೂ ಸಾಧ್ಯವಿಲ್ಲ. ಇಲ್ಲಿ ಒಬ್ಬರಿಂದ ಇನ್ನೊಬ್ಬರನ್ನು ಬೇರ್ಪಡಿಸಲು ಯಾರಿಗೂ ಸಾಧ್ಯವಿಲ್ಲ. ಇಲ್ಲಿ ಒಬ್ಬರನ್ನೊಬ್ಬರನ್ನು ಅವಲಂಬಿಸಿದ್ದಾರೆ. ಮಾನವ, ನೀನು ಮಾತನ್ನು ಎಲ್ಲಿಂದಲೋ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಡ. ಸಮಾಜದಲ್ಲಿರುವ ಮುಳ್ಳುಗಳು ನನಗೂ ಗೊತ್ತಿದೆ, ಅವು ಅಷ್ಟು ಸುಲಭವಾಗಿ ಹೋಗುವುದಿಲ್ಲ. ಅದು ನನ್ನ ಕೆಲಸವಲ್ಲ, ಸುಡುಬಂಡೆ ಎದುರು ನಾನ್ಯಾಕೆ ತಲೆ ಚಚ್ಚಿಕೊಳ್ಳಬೇಕು ಮುಳ್ಳು ತನ್ನ ಮನೆ, ಮಡದಿ, ಮಕ್ಕಳು, ತಮ್ಮ ಪರಿಸರ ಮಾತ್ರ ನೆಮ್ಮದಿಯಾಗಿರಬೇಕು. ಅಕ್ಕಪಕ್ಕದವರ ಮನೆಗೆ ಬೆಂಕಿ ಬಿದ್ದರೆ ನನ್ನ ಮನೆಗೂ ಹೊಗೆ ಬರಬಹುದು. ಅವರ ಮನೆಗೆ ಬೆಂಕಿ ಬಿದ್ದರೂ ನನಗೆ ಸಂಬಂಧವಿಲ್ಲ. ನನ್ನ ಮನೆಯ ತಳಪಾಯ ಭದ್ರವಾಗಿರಬೇಕು ಎಂಬ ಅಪಾಯದ ಸಿದ್ಧಾಂತಗಳು ನಿರ್ಮಾಣವಾಗುತ್ತಿದೆ. ಜಗತ್ತಿನಲ್ಲಿ ಅಶಾಂತಿ ನಿರ್ಮಾಣವಾಗುತ್ತಿದೆ. ಅದೆಷ್ಟೊಂದು ಮುಳ್ಳುಗಳಿವೆ ಈ ಲೋಕದಲ್ಲಿ. ಜಾತಿಯ ಮುಳ್ಳು, ಜಾಗತೀಕರಣದ ಮುಳ್ಳು, ಜಾತಿ ಪದ್ಧತಿಯ ಮುಳ್ಳು, ಧರ್ಮದ ಮುಳ್ಳು, ಆರ್ಥಿಕ ಭಯೋತ್ಪಾದನೆಯ ಮುಳ್ಳು, ಸಾಮಾಜಿಕ ಭಯೋತ್ಪಾದನೆಯ ಮುಳ್ಳು, ಆಧುನಿಕತೆಯ ಮುಳ್ಳು, ರಾಜಕೀಯದ ಮುಳ್ಳು, ತಂತ್ರ ಆವಿಷ್ಕಾರಗಳ ಮುಳ್ಳು, ಇನ್ನು ಅನೇಕ ಮುಳ್ಳುಗಳಿವೆ. ಅದನ್ನು ಬಿಟ್ಟು ನನ್ನ ಪಾಡಿಗೆ ನಾನಿದ್ದು ನನ್ನನ್ನು ನಾಶಗೊಳಿಸಲು ಮುಂದಾಗಿದ್ದೀಯಲ್ಲ, ನಿನಗೆ ಯಾವ ಪಾಠ ಮಾಡಬೇಕು? ಮಾನವ, ನೀನು ಅತಿಯಾಗಿ ಮಾತುಗಳನ್ನು ಬಳಸುತ್ತಿದ್ದೀಯ ನನ್ನನ್ನು ವಿನಾಕಾರಣ ತೇಜೋವಧೆಯನ್ನು ಮಾಡ್ತಾ ಇದ್ದೀಯ. ನಾನು ಎಂತಹ ಸಂದರ್ಭದಲ್ಲಿಯೂ ಸಹ ನನ್ನ ಕಾರ್ಯದಿಂದ ಹಿಂದೇಟು ಹಾಕುವುದಿಲ್ಲ. ಸುಮ್ಮನೆ ಭಾರವಾದ ಚಿಂತನೆಗಳಿಂದ ನರಳಬೇಡ ಮುಳ್ಳು, ಸರಿ, ನಿನ್ನ ಇಷ್ಟ. ಮಾನವ ಮುಳ್ಳನ್ನು ಕಿತ್ತೊಗೆಯಲು ಕೈ ಹಾಕುತ್ತದೆ. ಅಯ್ಯೋ ನೋವು ಮುಳ್ಳು ಚುಚ್ಚಿಕೊಂಡಿತು ದೇಹ ನೋವಿನಿಂದ ಕಂಪಿಸುತ್ತಿದೆ, ರಕ್ತ ಸೋರುತ್ತಿದೆ, ನನಗೆ ತಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ, ಹಿಂಸೆ ಆಗ್ತಿದೆ, ಯಾರಾದರೂ ಕಾಪಾಡಿ, ಗಾಯಕ್ಕೆ ಮುಲಾಮು ಹಚ್ಚಿ, ಕೈಗಳು ರಕ್ತ ಸಿಕ್ತವಾಗುತ್ತಿವೆ. ಮುಳ್ಳು, ನಾನು ಮೊದಲೇ ನಿನಗೆ ಎಚ್ಚರ ಕೊಟ್ಟೆ, ನೀನು ಕೇಳಲೇ ಇಲ್ಲ. ನಿನ್ನ ಅಹಂಕಾರಕ್ಕೆ ನೀನೇ ಪಶ್ಚಾತ್ತಾಪ ಪಡಬೇಕು, ನೀನೇ ನಿನ್ನ ನೋವಿನ ಹೆರಿಗೆಯನ್ನು ಅನುಭವಿಸಬೇಕು, ದುಃಖದ ನಿವಾರಣೆಯ ದಾರಿಯನ್ನು ಹುಡುಕಬೇಕು. ಮಾನವ, ತಪ್ಪಾಯಿತು, ನನ್ನ ಅಹಂಕಾರಕ್ಕೆ ಕೊಡಲಿಯೇಟು ಬಿತ್ತು, ನಾನು ಅಹಂನಿಂದ ಕೆಳಗೆ ಇಳಿದಿದ್ದೇನೆ, ನಾನು ನಿನ್ನ ಮಾತು ಕೇಳಬೇಕಾಗಿತ್ತು. ಎಲ್ಲ ತಿಳಿದಿದ್ದೇನೆ ಎಂದು ನನ್ನ ವಿದ್ಯೆಯನ್ನು ಪ್ರದರ್ಶಿಸಿದೆ, ನಾನು ಸೋತು ಹೋದೆ, ನನ್ನನ್ನು ಕ್ಷಮಿಸಿಬಿಡು. ಮುಳ್ಳು, ಕ್ಷಮಿಸೋಕೆ ನಾನ್ಯಾರು, ನಾನು ಅಷ್ಟು ದೊಡ್ಡವನಲ್ಲ. ನಿನಗೆ ನೋವಿನ ಅರಿವಾದರೆ ಸಾಕು, ಅದು ಬಯಲಾಚೆಯ ಬಯಲಿನ ಸತ್ಯ. ನೀನು ಬೆಳಕಿನಲ್ಲಿ ಕತ್ತಲೆ ಹುಡುಕುವ ರಹದಾರಿಗಳನ್ನು ಶೋಧಿಸು ಜ್ಞಾನ, ವಿದ್ಯೆ, ವಿವೇಕ, ವಿನಯ ದಪ್ಪ ದಪ್ಪ ಪುಸ್ತಕಗಳಿಲ್ಲ ಜ್ಞಾನ ಅದು ಪುಸ್ತಕದ ಆಚೆ ಇರುವುದು ದೊಡ್ಡ ದೊಡ್ಡ ಸಾಂಸ್ಥಿಕ ಚಹರೆಗಳಲ್ಲಿ ಯಾವುದೂ ಇಲ್ಲ. ಜನಗಳ ಮಧ್ಯೆ ಇರುವುದೇ ಜ್ಞಾನ. ಮಾನವ, ನನಗೀಗ ಅರಿವಾಗಿದೆ. ಮುಳ್ಳು, ನಿನಗೆ ಅರಿವಾದರೆ ಸಾಕು, ಅದು ನಿನಗೆ ಹೊಸ ಹುಟ್ಟಿನ ದಾರಿಯನ್ನು ತೋರಿಸುತ್ತದೆ, ತೆರೆ ಬೀಳುತ್ತದೆ.